ಸ್ನೇಹಿತರೆ ಮಹಾ ಹೆಮ್ಮಾರಿ ವೈರಸ್ ನಿಂದಾಗಿ ಜನರು ಸಂಕಷ್ಟದಲ್ಲಿದ್ದಾರೆ ಅದಕ್ಕಾಗಿ ಜನರಿಗೆ ಸರ್ಕಾರದ ಸಹಾಯಹಸ್ತ ಕೇಂದ್ರದಿಂದ ಅಕ್ಕಿ ಬೇಳೆ ವಾರಿಯರ್ಸ್ ಗಳಿಗೆ 30 ಲಕ್ಷ ರೂಪಾಯಿ ಚಾಲಕರಿಗೆ 5000 ರೂಪಾಯಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಂದಿನ ವಿಡಿಯೋದಲ್ಲಿ ನೋಡೋಣ ನೀವು ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಹೌದು ಸ್ನೇಹಿತರೆ ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಮತ್ತೊಂದು ಸಿಹಿ ಸುದ್ದಿ ಇದೆ ಮೇ 1 ರಿಂದ ಕೇಂದ್ರ ಸರ್ಕಾರದಿಂದ ಪಡಿತರ ವಿತರಣೆ ಆರಂಭವಾಗಿದೆ ಹೌದು ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆಯಡಿ ಏಪ್ರಿಲ್ ಮತ್ತು ಮೇ ತಿಂಗಳ ಸೇರಿ ಪಡಿತರ ವಿತರಣೆಗೆ ಆರಂಭವಾಗಿದೆ ಎಂದು ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆ ಗೋಪಾಲಯ್ಯ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಹೀಗಾಗಿ ಒಬ್ಬ ಸದಸ್ಯರಿಗೆ ಈ ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರದಿಂದ 10 ಕೆಜಿ ಅಕ್ಕಿ ಸಿಗಲಿದೆ ಅಂದ್ರೆ ಇಬ್ಬರು ಸದಸ್ಯರಿದ್ದರೆ 20 ಕೆಜಿ ಅದರ ಜೊತೆಗೆ ಒಂದು ಕಾರ್ಡಿಗೆ 2 ಕೆಜಿ ತೊಗರಿ ಬೇಳೆ ವಿತರಿಸುವುದಾಗಿ ತಿಳಿಸಲಾಗಿದೆ ಇನ್ನ ಮಹಾ ಹೆಮ್ಮಾರಿ ವೈರಸ್ಸಿನ ವಿರುದ್ಧ ತಮ್ಮ ಜೀವವನ್ನೇ ಒತ್ತಿಯಿಟ್ಟು ಹೋರಾಡುತ್ತಿರುವಂತ ದಿನನಿತ್ಯ ವೈರಸ್ ನಿಯಂತ್ರಣಕ್ಕಾಗಿ ಶ್ರಮಿಸುತ್ತಿರುವಂತ ಅಂಗನವಾಡಿ ಕಾರ್ಯಕರ್ತೆಯರು ಅಂಗನವಾಡಿ ಸಹಾಯಕರು ಪೌರ ಕಾರ್ಮಿಕರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ವೈರಸ್ ಸೋಂಕನ್ನು ತಗಲಿ ಅವರು ಮೃತಪಟ್ಟಿದ್ದೆ ಆದರೆ ಅವರ ಕುಟುಂಬಕ್ಕೆ ಸಹಾಯಧನವಾಗಿ 30 ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಸಿಎಂ ಬಿಎಸ್ ಯಡಿಯೂರಪ್ಪನವರು ತಿಳಿಸಿದ್ದಾರೆ ಹಾಗೂ ಲಾಕ್ ಡೌನ್ ನಿಂದಾಗಿ ರಾಜ್ಯದ ಆಟೋ ಚಾಲಕರು ಕ್ಯಾಬ್ ಚಾಲಕರು ಮತ್ತು ಅರೆ ಸರಕು ಸಾಗಾಣಿಕೆ ಚಾಲಕರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಅವರ ನೆರವಿಗೂ ಸಹ ಸರ್ಕಾರ ಬರಬೇಕೆನ್ನುವಂತ ಕೂಗು ಕೇಳಿ ಬರ್ತಾ ಇತ್ತು ಹೀಗಾಗಿ ಅವರಿಗೆ ಪ್ರೋತ್ಸಾಹ ಧನವಾಗಿ 5000 ರೂಪಾಯಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ ಇದರ ಜೊತೆಗೆ ಎಲ್ಲಾ ಬಡವರಿಗೂ ಒಂದು ಗ್ಯಾಸ್ ಸಿಲಿಂಡರ್ ಉಚಿತವಾಗಿ ನೀಡಬೇಕಾಗಿದೆ ಅನ್ನುವಂತ ಮಾಹಿತಿ ತಿಳಿದು ಬಂದಿದೆ ಸ್ನೇಹಿತರೆ ಈ ಹಿಂದೆ ಉಜ್ವಲ ಯೋಜನೆ ಮತ್ತು ಮುಖ್ಯಮಂತ್ರಿ ಅನಿಲ ಭಾಗ್ಯ ಯೋಜನೆಯ ಅಡಿಯಲ್ಲಿ ಪಡೆದಿರತಕ್ಕಂತ ಗ್ಯಾಸ್ ಸಿಲಿಂಡರ್ ಉಚಿತವಾಗಿ ನೀಡಲಾಗ್ತಿತ್ತು ಇತರ ಯೋಜನೆಯಲ್ಲಿ ಪಡೆದಿರತಕ್ಕಂತ ಸಿಲಿಂಡರ್ಗಳ ಸಹಿತ ಬಡವರಿಗೆ ಉಚಿತವಾಗಿ ನೀಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ನಿರ್ಧಾರ ಕೈಗೊಂಡಿದೆ ಹೀಗಾಗಿ ತಾವೆಲ್ಲರೂ ಈ ಸೌಲಭ್ಯಗಳನ್ನು ಪಡೆದುಕೊಂಡು ಸುರಕ್ಷಿತವಾಗಿ ಮನೆಯಲ್ಲೇ ಇರಿ ಎಂಬುದು ಜನಕಲ್ಯಾಣದ ಕಳಕಳಿ ಈ ಮಾಹಿತಿ ಈ ವಿಡಿಯೋ ಶೇರ್ ಮಾಡಿ ಕಮೆಂಟ್ ಮಾಡಿ ಲೈಕ್ ಮಾಡಿ ನಮಸ್ಕಾರ ಧನ್ಯವಾದಗಳು